ಭಾಳಷ್ಟು ದೂರಿಂದ ಸಮಾಜದ ಮೇಲೆ ಅತಿ ಕಳಕಳಿ ಇರುವಂಥ ನಮ್ಮ ಸಮಾಜದ ಅತಿ ಭಾಳ ದೊಡ್ಡವರು ಬಂದಾರ. ಇದರಿಂದ ನಮ್ಮೂರಿಗೆ ನಮ್ಮ ಕ್ಷೇತ್ರಕ್ಕೆ ಅಷ್ಟ ಅಲ್ದ ಪೂರ ಕೃಷ್ಣಾ ನದಿ ಏನು ಹರಿದೈತಿ ಈ ಜಾಗದಾಗ, ಅಲ್ಲಿ ಏನು ನಾವು ಕೃಷ್ಣಾ ನದಿ ದಂಡಿ ಒಳಗೆ ಜೈನ ಸಮಾಜದ ಶ್ರಾವಕ ಶ್ರಾವಿಕ ನಮ್ಮ ಜೈನ ಮನೆತನಗಳು ಏನ್ದಾವ ಅವ್ರಿಗೆಲ್ಲರಿಗೂ ಉಪಯೋಗ ಆಗೋದೈತೆ. ಕಾರ್ಯಕ್ರಮದ ಪ್ರಾರಂಭವನ್ನು ಮಂಗಲಾಚರಣದೊಂದಿಗೆ ಮಾಡಲಾಗುವುದು. ಚರಣಾಬ್ಜ ಶರಣಾದೆ ಪ್ರಥಮ ಜಿನೇಶಾ, ಶರಣಾದೆ ಪ್ರಥಮ ಜಿನೇಶಾ. ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆನೆದು ನಾನೀಗ, ಸಿದ್ಧರ ಸದೋಳು ಲೋಹವನ್ನದ್ದಿದಂತಾತ್ಮ ಸಿದ್ಧಿಯ ಪಡೆವೆ ಇನ್ನೇನು, ಸಿದ್ಧಿಯ ಪಡೆವೆ ಇನ್ನೇನು. ಶಾರದೆ ಸಕಲ ಜೀವಿಗಳ ರಕ್ಷಿಪಳೆಂದು ಸೇರಿದೆ ನಾ ಬಂದು ನಿಮ್ಮ, ಚಾರುಮತಿಯನ್ನಿತ್ತು ಸಲಹು ಎಂದೆನಿಸುತ್ತ ವಾರಿಧಿ ಸರಸ್ವತಿ ತಾಯೇ, ವಾರಿಧಿ ಸರಸ್ವತಿ ತಾಯೇ. ವ್ಯವಹಾರ ನಿಶ್ಚಯವರಿದು ತಮ್ಮಾತ್ಮ ತತ್ವವ ನಂಬಿ ನಿಜವ ಸಾಧಿಸುವ, ನವಕೋಟಿ ಮುನಿಗಳು ಮೂವರಿಲ್ಲೆನಲುಂಟು ಅವರಡಿಗಳಿಗೆ ರಘುವೆನು, ಅವರಡಿಗಳಿಗೆ ರಘುವೆನು. ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ ಪುರುಷ ನಿರಂಜನ ಸಿದ್ಧ, ದುರಿ ಸಂಜಯ ಹಂಸನಾಥ ನಮೋ ನಮೋ ಗುರುವೇ ಪ್ರತ್ಯಕ್ಷವಾಗಿ ನಗೆ, ಗುರುವೇ ಪ್ರತ್ಯಕ್ಷವಾಗಿ ನಗೆ. ದಿವ್ಯ ವೇದಿಕೆಯನ್ನು ಅಲಂಕರಿಸಿರುವ ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರು, ಸಾಕ್ಷಾತ್ ದೇವರಾಗಿರುವಂಥ ಭದ್ರಗಿರಿಯ ಭೂಷಣರೂ ಆಗಿರುವ ಪರಮ ಪೂಜ್ಯ ಕುಲರತ್ನ ಭೂಷಣ ಮುನಿ ಮಹಾರಾಜರನ್ನು ಈ ಒಂದು ವೇದಿಕೆಗೆ ಅತ್ಯಂತ ಭಕ್ತಿಪೂರ್ವಕವಾಗಿ ತುಂಬು ಹೃದಯದ ಹಾಗೂ ಪ್ರೀತಿಯ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ ಹಾಗೂ ಸಮಸ್ತ ಜೈನ ಧರ್ಮದ ಶ್ರಾವಕ ಶ್ರಾವಕಿಯರ ಪರವಾಗಿ ಪರಮ ಪೂಜ್ಯರಿಗೆ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ, ನಮೋಸ್ತು ಆಚರಿಸ್ರಿ, ನಮೋಸ್ತು ಆಚರಿಸ್ರಿ, ನಮೋಸ್ತು ಆಚರಿಸ್ರಿ. ಹಾಗೆ ಸಮಸ್ತ ಮುನಿ ಸಂಘಕ್ಕೂ ಅತ್ಯಂತ ಭಕ್ತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ದೂರದ ಮುಂಬೈಯಿಂದ ಆಗಮಿಸಿರುವ ಉದ್ಯಮಿಗಳು ಹಾಗೂ ಆನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾ ಡೈರೆಕ್ಟರು ಹಾಗೂ ಜೈನ ಸಮಾಜದ ಮೇಲೆ ಅತ್ಯಂತ ಪ್ರೀತಿ ಕಾಳಜಿಯನ್ನು ಇಟ್ಕೊಂಡು ಒಂದು ಉತ್ತಮ ಸ್ತರಕ್ಕೆ ಅವರನ್ನು ಕೊಂಡೊಯ್ಯಬೇಕೆಂಬ ಸಂಕಲ್ಪವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಿರೀಶ್ ಶಹಾ ಹಾಗೂ ಕಿರಣ್ ಶಹಾ ದಂಪತಿಗಳಿಗೆ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಹಾಗೆ ಪಕ್ಕದ ರಬಕವಿ ಗ್ರಾಮದ ಉದ್ಯೋಗಿಗಳು ಆಗಿರುವ ನಮ್ಮೆಲ್ಲರ ಆತ್ಮೀಯರು ಆಗಿರ್ತಕ್ಕಂಥ ಪರಮ ಪೂಜ್ಯರ ಪರಮ ಭಕ್ತರಾಗಿರುವ ಸತೀಶಣ್ಣ ಹಜಾರಿ ಅವರಿಗೂ ಕೂಡ ತುಂಬು ಹೃದಯದ ಸುಸ್ವಾಗತವನ್ನು ಕೋರ್ತಾ, ಹಾಗೆ
ಪರಮ ಪೂಜ್ಯರ ಪರಮ ಭಕ್ತರಾಗಿರುವ ಚಂದ್ರಕಾಂತನ್ನ ಬೋಜೆ ಪಾಟೀಲ್ರಿಗೂ ಈ ಒಂದು ಸಭೆಗೆ ತುಂಬು ಹೃದಯದ ಸುಸ್ವಾಗತವನ್ನು ಕೋರ್ತಾ, ಹಾಗೆ ಪೂಜ್ಯರ ಇನ್ನೋರ್ವ ಶಿಷ್ಯರಾಗಿರುವ ಆನಂದ್ ಸದಲ್ಗಿ ಉಗಾರ್ ಗ್ರಾಮದವರು, ಅವ್ರಿಗೂ ಕೂಡ ತುಂಬು ಹೃದಯದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಬೆಳಗಾವಿ ನಗರದ ಪೂಜ್ಯರ ಭಕ್ತರಾಗಿರುವ ಮಹೇಶ್ ಕಡೆಮಣಿಯವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ತುಂಬು ಹೃದಯದ ಸ್ವಾಗತ ಹಾಗೂ ಸುಸ್ವಾಗತ. ನಮ್ಮ ಹಳಿಂಗಳಿ ಗ್ರಾಮದ ಸಮಸ್ತ ಶ್ರಾವಕ ಶ್ರಾವಿಕ ಹಾಗೂ ಕುಮಾರಿಕಾ ಪರವಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸುಸ್ವಾಗತವನ್ನು ಕೋರುತ್ತಾ ತಮ್ಮೆಲ್ಲರಿಗೂ ಸಾದರದ ಜೈ ಜಿನೇಂದ್ರಗಳು. ಒಂದು ಅತ್ಯಂತ ಮುಖ್ಯವಾಗಿರುವ ವಿಷಯ, ಅಲ್ಲಿಂದ ಏನು ನಾವು ಭದ್ರಗಿರಿಯಿಂದ ಕೆಳಗೆ ನೀವೆಲ್ಲರೂ ಏನು ಸ್ವಾಗತ ಮಾಡ್ಕೊಂಡು ಬಂದ್ರಿ, ಗಿರೀಶ್ ಶಾ ಹಾಗೂ ಸೌಭಾಗ್ಯವತಿ ಕಿರಣ್ ಶಾ ಅವರು, ಪೂಜ್ಯರ ಒಂದು ಆಶೀರ್ವಾದ ಈ ಭೂಮಿಯ ಒಂದು ತಾಕತ್ತಂತ ಹೇಳ್ಬೋದು. ನಿಮಗೆ ಗೊತ್ತಿರಲಿ, ಭಾರತ ದೇಶದ ಭಾರತೀಯ ಜೀವ ಜಂತು ಕಲ್ಯಾಣ ಅಂದ್ರೆ ಚೀಂಟಿ ಸೇ ಲೇಕರ್ ಹಾತಿ ತಕ್, ಒಂದು ಇರುವೆಯಿಂದ ಹಿಡಿದು ಆಣಿ ತನಕ ಏನು ಜೀವ ಜಂತು ಇರ್ತಾವೆ ಅದಕ್ಕೊಂದು ಕೇಂದ್ರದೊಳಗೆ ಒಂದು ಸಪ್ರೇಟ್ ಬೋರ್ಡ್ ಇರ್ತೈತಿ. ಆ ಒಂದು ಬೋರ್ಡ್ದ ಡೈರೆಕ್ಟರ್ ಅದಾರ ಅವರ. ಪೂರ ಭಾರತ ದೇಶದಾಗ 17,421 ಗೋಶಾಲಾಗಳು ಆ ಒಂದು ಅಧೀನದೊಳಗೆ ಬರ್ತಾವೆ. ಅದರ ಜೊತೆಗೆ ಆ ಪ್ರಾಣಿ ಸಂಕುಲವನ್ನು ಕಾಪಾಡೋದು ಅಷ್ಟ ಅಲ್ಲ, ಅದರ ಜೊತೆಗೆ ರೂರಲ್ ಡೆವಲಪ್ಮೆಂಟ್, ಹಳ್ಳಿ ಸುಧಾರಣೆಗಳಲ್ಲಿ ಯಾವ ಹಳ್ಳಿಗಳೊಳಗೆ ನೀರಿನ ಸೌಕರ್ಯ ಇರಂಗಿಲ್ಲ ಮತ್ತು ಆ ಸೌಕರ್ಯವನ್ನು ಮಾಡಿಕೊಡೋದ್ರ ಜೊತೆಗೆ ಗಿಡಗಳನ್ನು ನೆಡುವುದು. ಮೊನ್ನೆ 28ನೇ ತಾರೀಕು, ನಿನ್ನೆ 26ನೇ ತಾರೀಕು ಉಡುಪಿಯಲ್ಲಿ ನಮ್ಮ ಭಾರತ ದೇಶದ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಬಂದಿದ್ದರು. 9 ಸಂಕಲ್ಪಗಳನ್ನು ಮಾಡಿಸಿ ಹೋಗ್ಯಾರ ಅವರು. ಅದರೊಳಗೆ ಇದು ಒಂದು, ನಿಮ್ಮ ತಾಯಿ ಹೆಸರಲ್ಲೇ ಪ್ರತಿಯೊಬ್ಬರು ಒಂದೊಂದು ಮರಗಳನ್ನು ನೆಡ್ರಿ. ಆ ಒಂದು ಕೆಲಸ ಕೂಡ ಇವರು ಗಿರೀಶ್ ಶಾ ಅವರು ಭಾರತ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸ್ರಿ. ದೀಪ ಪ್ರಜ್ವಲನೆಯನ್ನು ನೆರವೇರಿಸಿಕೊಡ್ತಾ ಇರತಕ್ಕಂಥ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಜೈ ಜಿನೇಂದ್ರಗಳು. ज्योत स ज्योत जलाते चलो, ज्योत स ज्योत जलाते चलो, ज्ञान की गंगा बहाते चलो, ज्ञान की गंगा बहाते चलो. ओम ह्रीं अज्ञानंधकार निवारणाय दीपं स्थापयामीति स्वाहा. ದೀಪ ಪ್ರಜ್ವಲನೆಯನ್ನು ನೆರವೇರಿಸಿಕೊಟ್ಟಿರುವ ಎಲ್ಲ ಅತಿಥಿಗಳಿಗೆ ತುಂಬು ಹೃದಯದ ಜೈ ಜಿನೇಂದ್ರಗಳು. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೆಳಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಓಂ ಹ್ರೀಂ ಜಲತರ್ಪಣಂ ಕರೋಮಿತಿ ಸ್ವಾಹಾ. दिल से खूबसूरत हो आप, मन से सच्ची मूरत हो आप. तारीफ को क्या करूँ आपकी, हमारे कार्यक्रम की शुरुआत हो आप, हमारे कार्यक्रम की शुरुआत हो आप. अनुमोदना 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 बारंबार. सुस्वागतम सुस्वागतम सुस्वागत करते हैं, सुस्वागत
सुस्वागतम सुस्वागतम सुस्वागत करते हैं, सुस्वागत करते हैं, सुस्वागत करते हैं। ಗಿರೀಶ್ चौबीस तीर्थंकर नमोकार मंत्र चत्तारी दंडक जोरदार तालियां। जोराಗಿ ಚಪ್ಪಾಳೆಯನ್ನ ತಟ್ಟಿ ಅಭಿನಂದನೆ ಮಾಡಿ. अनुमोदना अनुमोदना बारंबार, अनुमोदना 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 बारंबार। सुस्वागतम सुस्वागतम सुस्वागत करते हैं, सुस्वागतम सुस्वागतम सुस्वागत करते हैं। आशीर्वाद अनुमोदना अनुमोदना आज की जय बोलो 108 आचार्य कुलरत्न भूषण मुनि महाराज की। आज के इस पावन अवसर पर हमारा बहुत ही सौभाग्य है, क्योंकि गिरीश भाई शाह एक साल किसी को मिलते नहीं। इसका मतलब इनका शेड्यूल इतना बिजी है, क्योंकि हर एक स्टेट के मुख्यमंत्री इनको बुला के पूछते हैं ये एनिमल वेलफेयर फंड का कैसे यूटिलाइजेशन किए जाए, क्योंकि वो ग्राउंड लेवल पे जाके रियल में गाय की सेवा, गांव की सेवा करते हैं। ये हमारे लिए गर्व की बात है, ये रियल जैन धर्म को अपने लाइफ में उतारा है। और आज ये भी सौभाग्य है कि भाभी जी भी हमको साथ में आने का सौभाग्य मिला उनको, क्योंकि मुझे अभिमान है गिरीश भाई जी यहाँ के ट्रस्टी भी है और उनका काम इतना सात्विक और शुद्ध है। आप देखेंगे उनका बेटा भी आया था। जिन दर्शन जो भी धर्म का पालन करना है पूरे श्रद्धा से करते हैं, और काम हजारों करोड़ का फंड गवर्नमेंट पूछ के इनको अलॉट करती है। ऐसे व्यक्ति आज आचार्य श्री के चरणों में इधर आए हैं, और भद्रगिरी पूरा देख के उनको भी लगेगा कि आचार्य श्री ने यहाँ पे कितना कष्ट उठा के एक क्षेत्र को बनाया है। हजारों साल का इतिहास ये क्षेत्र है, और अभी अभी गौशाला का यहाँ पे उनका सपना था वो भी पूरा हो गया। तो इस विषय में मैं ज़्यादा न बोलते हुए मैं गिरीश भाई जी का, भाभी जी का यहाँ पे उद्बोधन और आचार्य श्री का आशीर्वाद के लिए मैं आप सभी के ओर से उनको ವಂದಾಮಿ करता हूँ। नमस्ते आचार्य श्री, नमस्ते। ಬರ್ಬೇಕಂದ್ರೆ ಅವರ ಕಾರಣ ಮಹಾವೀರ ಅಷ್ಟಿಗೆ ಅವರು ನಮ್ಮ ಸಂಘಪತಿಯಾಗಿ ಶಿಖರ್ಜಿ ಹೋದರು। ಗುರುವಂದನಾ ಸೇ ತೀರ್ಥವಂದನಾ ಆಚಾರ್ಯ ಭಗವಾನ್ ವಿದ್ಯಾಸಾಗರ ದರ್ಶನ ಮಾಡಿಸಿರು। ಅಲ್ಲೂ ನಮ್ಮ ಗಿರೀಶ್ ಅವ್ರು ಬಂದಿದ್ದರು। ಆಚಾರ್ಯ ಶ್ರೀಗೆ ಅವ್ರದ್ದು ಏನೇನು ಪ್ರಾಜೆಕ್ಟ್ ಇತ್ತು, ಹೆಂಗೆ ತಯಾರು ಮಾಡ್ತಾರೋ, ಏನು ಮಾಡ್ತಾರೋ, ಯಾವ ರೀತಿ ನಡೆಸ್ತಾರೋ ಅದನ್ನೆಲ್ಲ ಮಾಹಿತಿ ಕೊಟ್ಟರು। ಅಲ್ಲಿಂದ ನಾವು ಮುಂದೆ ಅಜನಾ ಸತ್ವಾಸ್ ಮುಂದೆ ವಿಹಾರ ಮಾಡಿದ್ದೀವಿ। ಅಲ್ಲಿ ಸಹ ಬಂದ ಭೋಜೆ ಪಾಟೀಲರು ಮತ್ತು ಮಹಾವೀರ ಅಷ್ಟಿಗೆ ಅವರು, ಗಿರೀಶ್ ಅವರು ಬಂದು ಚರ್ಚೆ ಮಾಡಿದರು। ಅವಾಗ ಹೇಳಿದ್ರು ಅವರು, ಕರ್ನಾಟಕದಾಗ ಮಾದರಿ ಗೋಶಾಲಾ ಭದ್ರಗಿರಿಗೆ ಆಗಬೇಕು, ಆ ರೀತಿ ನಾವು ಪುರುಷಾರ್ಥ ಮಾಡ್ತೀವಿ ಅಂತ। ಭಾಳ ಸಾತ್ಸೆ ಪುಣ್ಯ। ಈ ಸಲ ಚಾತುರ್ಮಾಸದಲ್ಲಿ ಕುಂತಲಗಿರಿ ಸಿದ್ಧ ಕ್ಷೇತ್ರದಲ್ಲಿ ಉತ್ಕೃಷ್ಟ ಸಾಗರ ಗುರುಗಳು ಯಾರು ಆಚಾರ್ಯ ವಿದ್ಯಾಸಾಗರ್ ದೊಡ್ಡನ್ನ ಅನ್ಸ್ಕೋತಾರು, ಬಡೇ ಬಾಯಿ ಅಂಥ ಸಂಘದಾಗ ಎಲ್ಲಾರ್ಕಿಂತ ಸಣ್ಣ ಮಾರಾದ್ರು ಉತ್ಕೃಷ್ಟ ಸಾಗರ್। ವಯಸ್ಸಿನಾಗ ನೋಡ್ರೆ ಆಚಾರ್ಯ ವಿದ್ಯಾಸಾಗರ್ಕಿಂತ ದೊಡ್ಡವರ, ಸಂಘದಾಗ ನೋಡ್ರೆ ಎಲ್ಲಾರ್ಕಿಂತ ಸಣ್ಣವ್ರ। ಅಂಥ ಒಂದು ಶ್ರೇಷ್ಠ ಆಚಾರ್ಯಗಳಿಂದ ಕೊನೆ ಅಂತಿಮ ಶಿಷ್ಯ ಅನ್ಸ್ಕೊಂಡಂಥ ಉತ್ಕೃಷ್ಟ ಸಾಗರದ ಚಾತುರ್ಮಾಸ ಕಳಸ ಸುಮಾರು 21 ಲಕ್ಷ ರೂಪಾಯಿ ಸವಾಲು ಕೊಟ್ಟ ಅದನ್ನು ತಗೊಳ್ಳೋಂಥ ಕಾರ್ಯ ಭೋಜೆ ಪಾಟೀಲ್ ಅವರು ಮಾಡಿದರು। ಮಾನ್ಯ ಪಿಂಚಿ ಪರಿವರ್ತನೆ ಮತ್ತು ಕಳಸ ವಿತರಣೆ ಕಾರ್ಯಕ್ರಮ ದಿವಸ ಕುಂತಲಗಿರಿಯಾಗ ಅಗದಿ ಬಾರಿಸ್ಕೋತ ಉದ್ಕೋತ ಕಲಸ ಮೆರವಣಿಗೆ ಮಾಡಿಸಿರು। ಜೊತೆಗೆ ಈ ವರ್ಷದ ಸಂಯಮೋಪಕರಣ ಉತ್ಕೃಷ್ಟ ಸಾಗರ ಮಹಾರಾಜ್ ಪಿಂಚಿ ಭೋಜೆ ಪಾಟೀಲ್ ಅವ್ರಿಗೆ ಸಿಕ್ತು। ಇದು ಪರಮ ಸೌಭಾಗ್ಯ, ಅದು ಶುದ್ಧ ಕ್ಷೇತ್ರ ಕುಂತಲಗಿರಿ ಒಳಗೆ। ಅಂದ್ರೆ ಮಾಡಿದ್ದ ಪುಣ್ಯ ವ್ಯರ್ಥ ಹೋಗಂಗಿಲ್ಲ ಅನ್ನಕ್ಕೆ ಇದೊಂದು ಸಾಕ್ಷಿ। ನಾ ಪಿಂಚಿ ಕೊಟ್ಟಿನ ಮಹಾವೀರ ಅಷ್ಟಿಗೆ ಈಗ ಉತ್ಕೃಷ್ಟ ಸಾಗರ ಆದರು, ಅವರು ಬಾಲ ಮಿತ್ರ ಸಣ್ಣಾಗಿದ್ದಂಗಿದ್ದ। ಹೆಂಗೆ ಭೋಜ ರಾಜನ ಇತಿಹಾಸನ ಓದ್ತೀವಿ, ಅವ್ರ ಸಾನ್ನಿಧ್ಯವೊಳಗೆ ಒಬ್ಬ ಪರಮ ಮಿತ್ರ ಇದ್ದ ಕವಿರತ್ನ ಕಾಳಿದಾಸ। ಹಂಗೆ ಪಂಚಮ ಕಾಲದಾಗ ಮಹಾವೀರ ಅಷ್ಟಿಗೆ ಮತ್ತು ಭೋಜೆ ಪಾಟೀಲ್ ಅಂದ್ರೆ ಭೋಜ ರಾಜ ಮತ್ತು
ಕವಿ ಇದ್ದಂಗೆ ಅಂತ ಆತ್ಮೀಯ ಮಿತ್ರರು. ಅವ್ರ ಪಿಂಚಿ ವರ್ಷ ಅವ್ರಿಗೆ ಪ್ರಾಪ್ತ ಆಯಿತು, ಪರಮ ಸೌಭಾಗ್ಯ. ಅವರ ನಿಮಿತ್ತದಿಂದ ನಮಗೆ ಸುರೇಶ್ ಜೈನ್ ಅವರು ಈ ಭದ್ರಗಿರಿಗೆ ಭಕ್ತರಾದರು. ಈಗ ಅವ್ರನ್ನ ಸೂಚನೆ ಕೊಟ್ಟರು, ಮಾತಾಡಲಿಲ್ಲ, ಟೈಮ್ ಕಡಿಮೆ ಇತ್ತ. ಈಗ ಇವತ್ತು ಅವರು 5,40,000 ರೂಪಾಯಿಯನ್ನು ಈ ಭದ್ರಗಿರಿ ಗೋಶಾಲೆಗಾಗಿ ಸುರೇಶ್ ಜೈನ್ ಅವರು ಇದು ಮಾಡಿ ಕಳ್ಸ್ಯಾರ. ಜೋರ್ಲಿ ಇನ್ನೊಮ್ಮೆ ಅವ್ರ ಉಪಸ್ಥಿತಿ ಇಲ್ಲ, ಚಪ್ಪಾಳೆ ಬಾರ್ ಸಭೆ ಮಾಡಿರಿ. ಸುರೇಶ್ ಜೈನ್ ಅವರು RSS ಮೂಲ ಮಾಧ್ಯಮದಿಂದ ಭಾರತ ಮಾತೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದ ಹಾದಿಯಲ್ಲಿ ಗಿರೀಶ್ ಅವರು, ನನಗೆ ಬರೀ ನಾ ತಿಳ್ಕೊಂಡಿನಿ 18 ಗೋಶಾಲ ಅಂತ ನನಗೆ ಗೊತ್ತಾಗಿತ್ತು. ಕರೆಗೆ ಹೇಳ್ರಿ, 17,421 ಗೋಶಾಲ ಸಂಚಾಲನೆ ಮಾಡ್ತಕ್ಕಂಥ ಕಾರ್ಯ ಅಂದ್ರೆ ಎಷ್ಟು ಪುಣ್ಯ ಜೀವಿ ಇರ್ಬೇಕ್ರಿ. ಒಂದು ಇರಿವಿ ಹಿಡ್ಕೊಂಡು ಆಣಿ ತನಕ ಸಾಮಾನ್ಯ ಜೀವ ಹಿಡ್ಕೊಂಡು ವಿಶೇಷತೆ ತಿಮಿಂಗಿಲ್ ಮಹಾತಿಮಿಂಗಿಲ್ ಮಹಾವೀರ ಭಗವಾನ್ ನಿಜವಾದಂಥ ಸಂದೇಶ ನಾವು ಓದ್ತೀವಿ, ಪ್ರವಚನ ಕೇಳ್ತೀವಿ. ಕರೆ ಆಚರಣೆ ತರುವಂಥ ಕಾರ್ಯ ಗಿರೀಶ ಮಾಡಿ ಇವತ್ತು ಮಹಾವೀರ ಭಗವಾನ್ ಸಂತಾನಾಗಿ ಉಳ್ಕೊಂಡಾರ. ಅಂತ ಜೈನ ಧರ್ಮದ ಮಾನವತಾವಾದವ ಜೀವಿ ಕಲ್ಯಾಣದ ಒಂದು ರಕ್ತಗತ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಭದ್ರಗಿರಿಗೆ ಬಂದ ಗುರುಗಳ ದರ್ಶನಕ್ಕಾಗಿ ಬಂದಾರ, ಕ್ಷೇತ್ರ ದರ್ಶನಕ್ಕಾಗಿ ಬಂದಾರ. ಈಗಾಗಲೇ ಮೊದಲು ಅವ್ರು ಚಿರಂಜೀವಿ ಬಂದು ಹೋಗಿರು. ಎಲ್ಲಕ್ಕಿಂತ ವಿಶೇಷ ಅವರ ಧರ್ಮ ಪತ್ನಿ ಮತ್ತು ಪತ್ನಿ ಜೋಡಿಯಾಗಿ ಬಂದರು. ಇದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾ ಆಶೀರ್ವಾದ ಹಿಂಗೆ ಮಾಡ್ತನು, ಹೆಂಗೆ ಶ್ರೇಣಿಕ ರಾಜ ಚೆಲ್ನಾ ರಾಣಿ ಮಹಾವೀರ ಭಗವಾನ್ ಪರಂ ಭಕ್ತಾಗಿ ಸೇವಾ ಮಾಡ್ರು. ಆ ಸೇವಾದ ಫಲ ಶ್ರೇಣಿಕ ರಾಜ ಭವಿಷ್ಯದ ಪ್ರಥಮ ತೀರ್ಥಂಕರಾಗುವಂಥ ಸೌಭಾಗ್ಯ ತಗೊಂಡ. ಹಂಗೆ ನಮ್ಮ ಕಿರಣಮ್ಮ ಗಿರೀಶ ಭವಿಷ್ಯದ ತೀರ್ಥಂಕರ ಭವಿಷ್ಯದ ಜನ್ಮ ತಗೊಂಡ. ಅವ್ರ ಆತ್ಮಾನ್ ಪರಮ ಕಲ್ಯಾಣ ಆಗಲಿ ಅಂತ ಭಾವನೆ ಮಾಡೋನು. ಜೈ ಬೋಲೋ ಚೋಬೀಸೋ ಭಗವಾನ್ ಕಿ, ಗೋ ಮಾತಾ ಕಿ, ಭಾರತೀಯ ಸಂಸ್ಕೃತಿ ಕಿ, ಮಾನವತಾವಾದ ಧರ್ಮ ಕಿ. ಸಮಯ ಬಾದ ಈ ವಿಷಯ ಕುರಿತು ನಮ್ಮ ಗಿರೀಶ್ ಅವರು ಮಾತಾಡಬೇಕು. ಸೇವ್ ಆ್ಯನಿಮಲ್ಸ್ ಅಂತೇಳಿ ಒಂದು ಹಿಂದೆ ಸ್ಲೋಗನ್ ನೋಡಿದ್ರಿ ನೀವು, ಅದು ಆಗಿದ್ದಂದ್ರೆ ಇವರಿಂದ ಆಗಿದೆ ನೋಡಿ. ಈ ಕರ್ನಾಟಕ ಅಲ್ಲ, ಅಖಂಡ ಭಾರತದೊಳಗೆ ಎಲ್ಲ ಕಡೆ ಸಂದೇಶ ಕೊಡುವಂಥ ಕೆಲಸ ಇವರು ಪ್ರಯತ್ನ ಮಾಡಿದ, ಸರ್ಕಾರ ಅದನ್ನ ಕಾರ್ಯ ಮಾಡಿದ. ಇನ್ನೊಂದು ಜೋರ್ಲೆ ಚಪ್ಪಾಳೆ ಸಭೆ ಮಾಡ್ರಿ. ದೇವಲು ಪ್ರಭಾವನಾ ಅಂಗಕಿ ನಮಸ್ತೆ. ಆಶೀರ್ವಾದ. ಕನ್ನಡ ಅಲ್ಪ ಅಲ್ಪ मेरा सौभाग्य है. मराठी पण चालेल ना? नाही चालणार, मग हिंदी चालेल. हाँ, हिंदी नैतिक. मेरा सौभाग्य है कि मेरी पढ़ाई बेलगावी में हुई. मैं 14 साल बेलगांव में रहा, फिर गुजरात और जापान बैंकॉक प्रवास करके मुंबई आया. 1996 में 29 साल पहले मेरे गुरुदेव ने मुझे आदेश किया कि तुम्हें जीवदया का काम करना है. तब मेरे को समझता नहीं था जीवदया का काम क्या है. डायमंड का व्यापारी हूँ, तो ऑफिस जाके 2-5 हज़ार किसी से लेके चारा लाके खरीद के देना, इतना ही समझता था. तो बात मुझे पसंद नहीं आई कि पैसा किसी से मांगो, चारा खिलाओ, चारा खिलाओ. थोड़ा सा समझ में नहीं आ रहा था बात को. फिर उसका अभ्यास किया. 30 साल लगातार भारत भ्रमण काफ़ी किया. मेरा धर्मपत्नी का बहुत सहयोग रहा. महीने में 15 दिन बाहर रहता हूँ. आज बेलगांव में कोई शादी में आए थे हम, तो सुबह का शादी का करेंगे, फिर रात को संगीत. तो दोपहर को क्या करना? मैं कहा दोपहर को हमें यहाँ कुछ नहीं है, नहीं आराम करना, हम भद्रगिरी जाके गुरुदेव का आशीर्वाद लेना. तो हम इनका आशीर्वाद लेने आए. मुझे पता नहीं था इतना बड़ा कार्यक्रम गुरुदेव कर देंगे करके. मेरे मन में तो बस इनके साथ बैठ के आशीर्वाद लेना था. बहुत अच्छा लगा. कृष्णा नदी का चारों तरफ जो हरियाली यहाँ फैला है और जो पवित्र वातावरण, और यहाँ पे मुझे समझ में आया कि ज़्यादातर बहनों ने मेहनत करके इस तीर्थ का निर्माण का योगदान किया है. सभी श्राविका को चरणों में वंदन. नारी शक्ति, भारत में गाय भी नारी है, शक्ति है, गौ माता. भारत के प्रथम राष्ट्रपति, अपने राष्ट्रपति अभी जो द्रौपदी मुर्मू जी, वो भी नारी है. और उन्होंने अभी 2 महीने पहले उत्तर प्रदेश में एक वक्तव्य में कहा था, एनिमल्स को पशु मत कहिए,
जीवन धन कहिए। ऐसा किसने कहा? हमारे राष्ट्रपति ने कहा। तो ये कितनी बड़ी बात है। हमारी जो इकोनॉमी है उसकी ताकत इस गौशाला के माध्यम से, जीवों के माध्यम से, हमारे मैं जिस परंपरा से हूँ उस परंपरा में वंदितु सूत्र आता है, शायद प्लस माइनस कुछ आगे पीछे अपने सेम परंपरा से आता है। उसमें बहुत अच्छा सूत्र आता है। उसमें बहुत अच्छा सूत्र आता है, धन धन खित्तवत्तु रूपसुवर्ण कुय परिमाणे दुपय चौपयमीय पड़िकमे देशियम सवम। तो सुबह शाम जब प्रतिक्रमण करते हैं तो दुपय चौपियम, द्विपगा मतलब नौकर चाकर, और चौपगा मतलब अपने जो पशुधन है, जीवन धन है, उसका सुरक्षा। जैसे कि गौ माता है या पशुधन है या जीवन धन है, और सुबह से शाम आप सब लोग यहाँ नज़दीक के खेड़े पाड़े में रहते हैं, आपने अपनी आंखों से देखा होगा, सुबह गाय माता दूध देगी, फिर गांव के बाहर जाएगी, बराबर है? कड़ते नहीं कड़ते, थोड़ा थोड़ा कड़ते वो गांव के बाहर जाएगी और जंगल में चारा खाएगी। उसको क्या कहते हैं? गौचर कहते हैं। हमारे यहाँ गुजरात में, महाराष्ट्र में गायरान कहते हैं, गोमाला। गोमाला, हाँ गोमाला। तो जैसे गाय गोमाला में जाके चारा खाती है, वैसे ही हमारे गुरु महाराज गोचरी जाते हैं। गोचर वृत्ति बोले हैं हाँ, आगम में, गोचर वृत्ति, गाय जैसा आहार लेना। गाय जैसा आहार लेना, वो गोचर वृत्ति, गोमाला वृत्ति। वैसा क्यों बोला है? आपके घर में बादाम का शीरा बना है, बहुत बड़ा बना है, और संग बड़ा है, तो उनको तो सब चलेगा, लेकिन वो इतना ही लेंगे। सब ले लेंगे क्या आप दोगे तो? नहीं लेंगे। तो ऐसा कई सारा शास्त्रों में बात आता है, विषापभोग विरमण व्रत। तो विषापभोग विरमण व्रत क्या है? जिस अनाज में, जिस खेत में जहर डाला है, वो खेत का खाना नहीं खाना है। अब हम तो सब शेतकरी, और हम यूरिया भी डालते हैं, डीएपी भी डालते हैं, पेस्टिसाइड भी डालते हैं, जहर भी डालते हैं, उसका ही खाना खाते हैं, और फिर जय जिनेंद्र बोलते हैं। गलत है। तो हमें हमारे खेत में ये सब नहीं डालना है, उसकी जगह पे गोबर डालना है, ऑर्गेनिक फार्मिंग जिसको बोलते हैं। कई सारे विषय है, लेकिन 2 विषय की बात करके मेरी बात पूरी करूंगा। गौशाला का निर्माण हुआ, बहुत अच्छा, मन प्रफुल्लित हुआ। मेरा और मेरी धर्मपत्नी का यहाँ आना सार्थक हुआ। आए तो शादी में थे, लेकिन ये पुण्य कार्य में आने का काम मिल गया, तो बहुत अच्छा लगा। कल भी ऐसा ही सौभाग्य हुआ, मैं सांगली, वहाँ से कुंभोजगिरी क्षेत्र जाना था, तो जयसिंहपुर किसी घर में गया, तो बोले कि यहाँ गुरुजी है चंद्र प्रभु सागर, चंद्र प्रभु सागर जी, उनका दर्शन करने चलो। मेरा समय में वो बैठता नहीं था, लेकिन उन्होंने बात किया, नहीं नहीं उनका दर्शन आपको करना पड़ेगा। मैं कहा अगली बार रखेंगे। बोले नहीं, अगली बार तो आपकी 2-4 साल में आती है, अभी चलो। तो मैं फिर एडजस्ट करके 1 घंटा उनके साथ बैठा, बहुत अच्छा लगा। वो भी जो काम करते हो, तो मेरा सौभाग्य, हाँ मेरा ये सौभाग्य, पूज्य गुरुदेव आचार्य विद्यासागर जी महाराज का बार बार मुझे सानिध्य प्राप्त हुआ। पहली बार रामटेक गए थे हम, नागपुर से आगे। तब विषय था 2008 में सुप्रीम कोर्ट में एक मैटर थी पशु के कत्ल के लेके। तो हमको लगा कि हम हार जाएंगे, तो हार जाएंगे तो क्या करेंगे, फिर तो बहुत कत्ल बढ़ जाएगी। तो हम वहाँ सोचा कि अभी हमारी ताकत नहीं चल सकेगी, तो सभी बड़े बड़े गुरु भगवंत का आशीर्वाद लेते हैं, शायद कोई शक्ति काम कर दे। तो हम धर्माचार्यों के पास गए, तो रामटेक गए, और वहाँ जो लेके गए तो उन्होंने बोला आपको 1 मिनट गुरुदेव मिलेंगे।
मैंने कहा ठीक है, हमें ज़्यादा काम नहीं है, हम इतना ही बोलेंगे, सुप्रीम कोर्ट में ये काम है, ब्रह्मचारी जी ले के गए थे हमको साथ में, ये काम है और आप आशीर्वाद दीजिए कि ये मैटर हम जीत जाए। हम गुरुदेव के पास गए, वो जाली लगाई थी वो खोल के अंदर गए, हमको अंदर लिया, 1 घंटे तक बैठे, पूरा बात सुना, बहुत मार्गदर्शन दिया। और वो केस 2008 में पर्यूषण का कत्ल खाने का जीत गए, पशुओं का एक कत्ल का जीत गए, आज लाखों पशु का जीवन बच गया। तो ये गुरुदेव का आशीर्वाद क्या काम करता है। एक बार नेमावर का बात किया, भोजे पाटिल जी बोले चंद्रकांत जी नहीं हमको जाना है गुरुदेव के पास, 5 मिनट का टाइम देंगे। तो मैं सब वो डिज़ाइन विज़ाइन लेके गया कि 5 मिनट में तो इतना ही बात हो सकता है, ऐसा उनके सामने रखा। बोले ये इतना खर्चा क्यों कर रहे हैं गौशाला बनाने को। मैंने कहा बच्चे गंदी व्यवस्था होती है तो अभी नए पढ़े लिखे बच्चे आते नहीं हैं व्यवस्थाओं में, तो अपने को व्यवस्था अच्छी करनी हो तो अच्छा रहेगा। उस दिन महावीर जी साथ में थे, भोजे पाटिल जी साथ में थे, हम 1.25 घंटा हमको गुरुदेव का 1.25 घंटा आराम से सब बात सुना। फिर हमने बात किया कि जो हमारे समाज में अर्थव्यवस्था से थोड़े कठिन समय से चल रहे हैं उनके लिए कुछ करना है। गुरुदेव ने बहुत अच्छा कहा, रोज देना नहीं है रोजगार देना है। वो उनके गुरुदेव के शब्द कह रहा हूँ। और हमने भी ये काम बड़े पैमाने पे करते थे और बढ़ाया है। हाथकरघा का काम बहुत बड़ा चल रहा है। वैसे हमने अहमदाबाद में 300 परिवार को, वो जो रिक्शा चलाते थे अपना जैन समाज, उनको पिछले साल 300 परिवार को रिक्शा दिलाया, गाड़ी चलाते उनको गाड़ी दिलाया, जिनको घर नहीं था उनको घर दिलाया। आप कितना भी अच्छा गौशाला बना लो, मंदिर बना लो, अर्थ से यदि हम टूट जाएंगे तो व्यवस्था नहीं चलेगी। तो हमें जो संत बन रहे उनके चरणों में कोटि कोटि वंदन, लेकिन जो संत नहीं बन सकते उनको अर्थव्यवस्था संभालनी है। धर्म, अर्थ, मोक्ष, ये सब अर्थव्यवस्था के आधार पे ही चलता है। तो अर्थ और काम को साथ में रखा है, धर्म और मोक्ष को साथ में रखा है। मोक्ष में जाना है, धर्म का मार्ग पकड़ना ही है, धर्म को चलाना है तो काम और अर्थ को भी साथ में चलाना है। और उसके साथ साथ ये जो व्यवस्थाएं हमारी टूट रही है, अभी आचार्य महासभा थी, उसमें हम लोग 2 दिन हमको अंदर बंद कर देते हैं। 165 धर्माचार्य हिंदुओं के बड़े बड़े शंकराचार्य जी उसमें बैठते हैं और लगातार हर 2 साल में 3 दिन का कार्यक्रम रहता है। उसमें किसी को बाहर नहीं जाने का, वो जहाँ जिस बिल्डिंग में अंदर तो अंदर से बाहर नहीं आने का, प्रेस में नहीं, न्यूज़ में नहीं, मोबाइल में नहीं, कुछ नहीं बोलने का। तो वहाँ चर्चा चलती है। तो चर्चा पिछली बार शिवानंद आश्रम अहमदाबाद में कार्यक्रम हुआ, चर्चा ये चली कि डेमोग्राफिक चेंज, OTT प्लेटफॉर्म एंड फर्टिलिटी रेट, ये 3 बड़े बड़े शब्द है, बहुत को समझ में नहीं आएगा, लेकिन थोड़ा इसको छोटा करता हूँ कि हमारा जनसंख्या बहुत टूट रहा है, कम हो रहा है। आदेश्वर भगवान को 100 बच्चे थे, हम 1 बच्चा नहीं पाल पा रहे और हम कहते हैं हम आदेश्वर के बेटे हैं। तो हम कहीं ना कहीं चूक रहे हैं। शांतिनाथ भगवान को कितनी बड़ी बेटे थे, चक्रवर्ती थे वो। तो जो संसार में है उनका नियम अलग है, उनकी जीवन धारा अलग है, उनको अर्थ भी करना पड़ेगा, काम भी करना पड़ेगा। डेमोग्राफिक चेंज नहीं तो ये समझ लेना अगले 10, 20, 25 साल के बाद जीवन जीना मुश्किल हो जाएगा। OTT प्लेटफॉर्म, हमारे मोबाइलों पे बहुत गंदी गंदी बातें आती है। हम सरकार से भिड़ गए, लड़ गए, सुप्रीम कोर्ट लड़े, बहुत लड़े। 8 साल से लड़ाई चल रही थी। पिछले जून महीने में सरकार ने 25 प्लेटफॉर्म पे प्रतिबंध लगाया, लाखों करोड़ का नुकसान हुआ उनको। मोबाइल के अंदर आने वाली गंदी चीज़ों को रोक दिया। तो ये सब ताकत हमें खड़ी करनी पड़ेगी, नहीं तो हमारा सत्व खत्म हो जाएगा। तो सत्व खत्म न हो इसलिए एक लड़ाई ये चलती है पॉलिसी लेवल की,
ये चलती है कि हमारा समाज सक्षम हो, ताकतवर हो। समाज सक्षम होगा तो गौशाला बनेगी, गौशाला बनेगी तीर्थ बनेगा, तीर्थ बनेगा व्यवस्थाएं बनेगी, सबकी ताकत बनेगी। तो हर चीज़ को हमें न्याय देना जरूरी है। मैं भद्रगिरी आया, गुरुदेव का आशीर्वाद मिला। इसके पहले कोल्हापुर के पास वो गांव में गया, गुरुदेव ने मेरे पर इतना कृपा किया, इतना कृपा दिया, पिंछी मुझे दे दिया उस दिन। और तब से हमारे घर में, मैं श्वेतांबर पर मूर्ति पूजक परंपरा से हूँ, लेकिन रोज़ पिंछी को ऐसी जगह रखा है कि रोज़ दर्शन करते हैं, रोज़ दर्शन करते हैं उसका, क्योंकि वो ताकत सुबह लेनी पड़ती है। हम है ना मोबाइल को चार्ज करने को प्लग में डालते हैं ना, वैसे पिंची का दर्शन करके जीवन को चार्ज करते हैं। तो आप सब ध्यान में रखना, आप जितनी सेवा यहाँ पे जो कर रहे, बहनें ज़्यादा कर रही है, भाई कम कर रहे हैं, तो भाइयों को करने दो, उनको अर्थव्यवस्था पैसा कमाने दो, आप लोग यहाँ सेवा करने दो, तो दोनों का काम चलेगा, है ना। नहीं तो कई बार ऐसा होता है हम ही काम कर रहे हैं, ये लोग नहीं कर रहे, ऐसा नहीं रखो, उनको पैसा कमाने दो। और वो पैसा यहाँ लगा के भद्रगिरी को भारत का सर्वश्रेष्ठ तीर्थ बनाओ, ऐसा तीर्थ कि यहाँ आने वाला बेलगांव, कोल्हापुर, कर्नाटक में आने वाला हर एक को मन होना चाहिए, श्रवण बेलगोला से भद्रगिरी आना ही चाहिए। तो ऐसा बढ़िया तीर्थ यहाँ बने, बहुत बड़ी मात्रा में गौमाता की सेवा हो, उसके साथ इस विस्तार में जो हमारा समाज है वो बड़ा समाज हो, ताकतवर समाज हो, अर्थ से भी ताकतवर हो, संख्या से भी ताकतवर हो, और किसी को एजुकेशन मतलब शिक्षण के लिए, मेडिकल के लिए मतलब स्वास्थ्य के लिए और जीवन चलाने के लिए कोई कष्ट न हो, ऐसा आचार्य जी का, कुलचंद्र सुरेश्वर जी का हम सब पे आशीर्वाद बना रहे। यहाँ विराजमान हमारे प्रभु भगवान जी का हम सब पे आशीर्वाद बने, गौ माता का आशीर्वाद बने। हम सब मिलके, जाना तो मोक्ष में ही है, वाया महाविद्या जाना है, लेना तो संयम ही है, लेकिन जब तक संयम नहीं ले सकते हैं तब तक हम जिस भूमिका में हैं उस भूमिका को अच्छे से अच्छी ताकत से हम आगे बढ़ाएं और हमारा जीवन धन्य करें। मैंने जिनेश्वर भगवान की आज्ञा के विरुद्ध यदि मेरे से कुछ बोला गया हो तो मैं आप सबकी माफ़ी चाहता हूं और मेरी वाणी को ಗೋಮಾತಾ ಅಷ್ಟಲ್ಲ, ಕ್ಷೇತ್ರ ಅಷ್ಟಲ್ಲ, ನೀವೆಲ್ಲ ಬೆಳಿಬೇಕತ್ತೆ, ಜೈನ್ ಸಮಾಜ ಸ್ಟ್ರಾಂಗ್ ಆಗ್ಬೇಕತ್ತೆ. ಅದರಿಂದ ರೊಕ್ಕದಿಂದ, ಸಂತಾನ ಸಂಪತ್ತಿಯಿಂದ, ಸಮಾಜದಿಂದ. ಸಮಾಜ ನಮ್ಮ ದೊಡ್ಡದಾಗಬೇಕು, ನಮ್ಮ ಸಮಾಜದ ಸಂಖ್ಯಾ ಜೈನರು ಹೆಚ್ಚಾಗಬೇಕು, ಜೊತೆಗೆ ಎಲ್ಲರೂ ಆರ್ಥಿಕವಾಗಿ ಪ್ರಬಲ ಆಗ್ಬೇಕು ಅಂದಾಗ ಕ್ಷೇತ್ರಗಳು ಉಳಿತಾವು, ನಾವು ದಾನ ಧರ್ಮ ಮಾಡ್ಬೋದು, ಗೋಶಾಲೆ ಇಂಥವು ಸಾವಿರ ಮಾಡ್ಬೋದು ಅಂತ. ಅದಕ್ಕೆ ಅವ್ರು ಮಾಡ್ತಕ್ಕಂಥ ಸ್ಥಾನ, ಅವ್ರು ಮಾಡ್ತಕ್ಕಂಥದ್ದು ಕಾರ್ಯ ಶ್ಲಾಘನೀಯದ. ಭಾಳ ಪುಣ್ಯದಿಂದ ಹಿಂಗೆ ಹೇಳಿಲ್ಲ, ಕೋತ್ರಿಗೆ ಹೋಗಿ ಬಂದರು ಅವ್ರು ನಿನ್ನೆ. ಎಲ್ಲಿ? ಚಂದ್ರಪ್ರಭು ಸಾಗರ್ ಇದ್ದಾರೆ. ಅವರು ಆಚಾರ್ಯ ವಿದ್ಯಾಸಾಗರ್ ಹೆಸರು ಮೇಲೆ ಹಾಸ್ಪಿಟಲ್ ಮಾಡಿ ಸಾಕಷ್ಟು IAS, KAS, MPC ದೊಡ್ಡ ದೊಡ್ಡ ಡಿಗ್ರಿ ಮಾಡಿ ಅವರು ಕಲೆಕ್ಟರ್ ಆಗಬೇಕು, ದೇಶ ಸೇವೆ ಮಾಡಬೇಕು ಅಂಥ ಒಂದು ಕಾರ್ಯಕ್ಕೆ ಅಣಿ ಆಗ್ತಕ್ಕಂಥ ಕಾರ್ಯ ವೀರಾಚಾರ್ಯ ಬಾಬಾ ಸಾಹೇಬ್ ಕುಚನೂರಿ ಹೆಸರು ಮ್ಯಾಗ ಫೌಂಡೇಶನ್ ತಯಾರು ಮಾಡಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಅಲ್ಲಿ ಕೂತ ಚರ್ಚೆ ಮಾಡೋಕ್ಕಂಥ ಯೋಗ ಸಿಕ್ತು. ಹೇಳಿರಲ್ಲ, ಒಂದು ನಿಮಿಷ ನಿಮ್ಗೆ ಟೈಮ್ ಕೊಡ್ತಾರಂತ ಹೇಳಿರುತ್ತೆ ಆಚಾರ್ಯ ಸೇತಕ್ಕೆ. ಒಂದು ನಿಮಿಷ ಹೋದಾಗ 1 ತಾಸು ಆಚಾರ್ಯಗಳು ಅವರು ಸಮಯ ಕೊಟ್ಟ ಇದು ಮಾಡ್ರು. ಅವರ ಆಶೀರ್ವಾದ ಪ್ರಭಾವದಿಂದ 8 ವರ್ಷ ಮಾಡಿದ ಸೇವಾದ ಕಾರ್ಯ ಸಿದ್ಧಿ ಆಯಿತು. ಭಾರತ ಸರ್ಕಾರ ಘೋಷಣೆ ಮಾಡಿತು. ಆ ಸಮಯದಾಗ ಲಾಖೋ ಜೀವದ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಆಯಿತು ಅವರಿಂದ ಅಂತ ಅದು ಹೇಳ್ರು. ಗುರುಗಳು ಆಶೀರ್ವಾದ ಸಾಧ್ಯ ಇದಾಗ ಏನಿಲ್ಲ. ಚಂದ್ರಕಾಂತ್ ಬೋಜೆ ಪಾಟೀಲ್ ಅವ್ರಿಗೆ ಈ ವರ್ಷ ಅರ್ಧ ಉತ್ಕೃಳ ಸಾಗರ್ ಪಿನ್ ಸಿಕ್ತು. ಅಚ್ಚಿ ವರ್ಷ 2023 ಎಲ್ಲರೂ ತಿಳಿಯಾಗಿರಲಿ. 2023 ಏನು ವಿಶೇಷತೆ? ಭಾರತದ ಚಂದ್ರಯಾನ ಯಶಸ್ವಿ ಆಯಿತು. ವರ್ಲ್ಡ್ದಾಗ ಭಾರತ ಹೆಸರು ದೊಡ್ಡದಾಯ್ತು. ಯಾವ ದಿವಸ? ಶ್ರಾವಣ ಶುಕ್ಲ ಸಪ್ತಮಿ. ಯಾವ ದಿವಸ ಪಾರ್ಶ್ವನಾಥ್ ಭಗವಾನ್ ಮೋಕ್ಷಕ್ಕೆ ಹೋಗ್ಯಾರು ಆ ದಿವಸ 23ನೇ ತಾರೀಕ ಬಂದಿತ್ತು. ಅದು ಹೆಂಗಿರ್ತೈತಿ ನೋಡ್ರಿ. ಹೋಗ 23ನೇ ತೀರ್ಥಂಕರ 2023ನೇ ಇಸ್ವಿ 23ನೇ ತಾರೀಕ ಚಂದ್ರಯಾನ ಸಾಯಂಕಾಲ 6 ಗಂಟೆ 4 ನಿಮಿಷಕ್ಕೆ ಹೋಗಿ ಭಾರತದ ಹೆಸರು ವಿಶ್ವ ಆಯ್ತು. ಆ ವರ್ಷದ ಪಿಂಚಿ ನಮ್ಮ ಗಿರೀಶ್ ಅವರಿಗೆ ಅವ್ರು ಮಾಡ್ತಕ್ಕಂಥ ಸೇವೆಯನ್ನು ನೋಡಿ
ಭಾರತ ಮಾತೆಯ ಸೇವೆಯನ್ನು ಗೋ ಮಾತಾ ಸೇವೆಯನ್ನು ನೋಡಿ ಸಂಯಮೋಪಕರಣ ಪಿಂಚನ್ ಅವ್ರು ಕೊಟ್ಟು ಪಿಂಚಿದೇನು ಹೇಳ್ರಿ ಈಗ ಅವರ ಎಷ್ಟು ಭಾವ ವ್ಯಕ್ತ ಮಾಡಿರೋದ್ರ ಹಿಂದೆ ಪ್ರತಿನಿತ್ಯ ದರ್ಶನ ಮಾಡೋದ್ರಿಂದ ಏನು ಸಿಗ್ತೈತಿ ನೀವು ಚಾರ್ಜಿಂಗ್ ಹಾಕ್ತಿರಲ್ಲ ಮೊಬೈಲ್ ಚಾರ್ಜಿಂಗ್ ಹಾಕಿರೋ ಮೊಬೈಲ್ ನಡೀತಿತ್ತು ಹಂಗೆ ನಡೀತಿತ್ತು ಚಾರ್ಜಿಂಗ್ ಈ ಥರ ಬಂದು ಬಿಡ್ತೈತಿ ಕೆಲಸನೇ ಎಲ್ಲ ಬಂದ ಹೆಂಗೆ ಮೊಬೈಲ್ ಚಾರ್ಜಿಂಗ್ ಹಾಕಿರೋ ಮೊಬೈಲ್ ಮತ್ತೆ ಚಾಲೂ ಆಗ್ತೈತಿ ಹಂಗೆ ನನ್ನ ಜೀವನದಾಗ ಪಿಂಚಿ ದರ್ಶನ ಮಾಡ್ರೆ ನನ್ನ ಜೀವನ ರಿಚಾರ್ಜ್ ಆಗ್ತೈತಿ ಅಂತಕ್ಕಂಥ ಭಾವನಾ ವ್ಯಕ್ತ ಮಾಡ್ರು ಅದಕ್ಕೆ ನನಗೆ ಆತ್ಮಾಗೂ ತೃಪ್ತಿ ಆತಂದ್ರೆ ಪಿಂಚ್ ಯೋಗ್ಯ ಸ್ಥಾನದಾಗ ಹೋಗೈತಿ ಅಂತ ಅದು ಭಾಳ ಮುಖ್ಯ ಪಿಂಚಿ ಕೊಡೋದು ಮುಖ್ಯ ಅಲ್ಲ ಯಾರು ಯೋಗದಾಗ ಹೆಂಗಿರ್ತೈತಿ ಹೆಂಗೆ ಸಿಗ್ತೈತಿ ಅದು ಕಲ್ಪನೆ ಮಾಡೋಕೆ ಆಗೋದಿಲ್ಲ ಮಾವೀರ್ ಅಷ್ಟಿಗೆ ಕೊಟ್ಟಿವಿ ಅವರ ಉತ್ಕೃಷ್ಟ ಸಾಗರ ಆದರು ಮತ್ತು ಇವ್ರು ಕೊಟ್ಟಿವಿ ಅವ್ರೊಳಗ ರಿಚಾರ್ಜ್ ಮಾಡ್ಕೊಂಡು ದೇಶದ ಸೇವಾ ಮಾಡಕತ್ತಾರು ಮತ್ತು ಭೋಜೆ ಪಾಲ್ ಸಿಗ್ತಾವ ಏನು ಮಾಡ್ತಾವ ನೋಡಿ ನೀನು ಒಂದು ಅವ್ರಿಗೂ ಸಿಕ್ಕತ್ತಿತ್ತು ಪಾಳೆ ಹತ್ತೈತಿ ನೋಡಿ ಹೆಂಗೆ ಹೆಂಗೆ ಹೋಗ್ತೈತೋ ಅಲ್ಲಿ ಹೋಗ್ತೈತೋ ಬಾಬಾ ಸಾಧ್ಸೈ ಪುಣ್ಯದಿಂದ ಆಕೈತಿ ಅದಕ್ಕೆ ಅವರ ಜೀವ ಜಂತು ಹಿಡ್ಕೊಂಡು ಸಣ್ಣ ಇರುವಿ ಹಿಡ್ಕೊಂಡು ಆನಿವರೆಗೆ ಎಲ್ಲ ಜೀವ ರಕ್ಷಣೆ ಮಾಡ್ತಕ್ಕಂಥ ಒಂದು ವಿಭಾಗದಾಗ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಈ ಕರ್ನಾಟಕದಲ್ಲಿ ಒಂದು ಆದರ್ಶ ಗೋಶಾಲೆ ಇದು ಆಗಬೇಕು ಅಂತಕ್ಕಂಥ ಅವ್ರದ್ದು ಸ್ವಪ್ನದ ಆ ಸ್ವಪ್ನಕ್ಕೆ ನಾವೆಲ್ಲರೂ ಸಾಥ್ ಕೊಟ್ಟು ಒಂದು ಆಶೀರ್ವಾದ ಅಂತೂ ಐತಿ ಇದೇಗ ಒಂದು ಮಾತು ಹೇಳ್ರಿ ಅವ್ರು ದಕ್ಷಿಣ ಭಾರತ ಅಂದ್ರೆ ತಲೆಯಾಗ ಎಲ್ಲರಿಗೂ ಬೆಳಗುಳ ಉತ್ತರ ಅಂದ್ರೆ ಶಿಖರ್ಜಿ ಇದು ಫಿಕ್ಸ್ ಉತ್ತರ ಭಾರತ ಅಂದ್ವಿ ನಮ್ಮ ತಲೆಯಾಗ ಶಿಖರ್ಜಿ ದಕ್ಷಿಣ ಬತ್ತಂದ್ರೆ ಗೊಮಟೇಶ್ವರ್ ಶ್ರವಣ ಬೆಳಗುಳ ಹಂಗೆ ಶ್ರವಣ ಬೆಳಗುಳ ನಂತರ ಕರ್ನಾಟಕ ಹೆಸರಾಗಬೇಕು ಭದ್ರಗಿರಿ ಅಂತಕ್ಕಂಥದ್ದು ಆ ಒಂದು ಕಾರ್ಯಕ್ಕೆ ನಾವು ಪಾದಾರ್ಪಣೆ ಮಾಡಿದ್ವಿ ಮಂಗಳಾಚರಣೆ ಇಟ್ಟಿದ್ವಿ ರೀ ಗಿರೀಶ್ ಅವರ ಎಷ್ಟೈತೈತ್ರಲ್ಲ ಕನ್ನಡ ನಿಮಗೆ ಸಮಜ್ತೀನಾ हाँ मंगलाचरण हमने किया है जो श्रवण बेलगुल में 57 पीठ का जो गोमटेश्वर प्रतिमा है भारत में उसके बाद भद्रगिरी में 54 पीठ का गोमटेश्वर मूर्ति निर्माण हो रहा है उसका मंगलाचरण कार्य हुआ है 2027 में 27 उसका पंच कल्याण होने जा रहा है उसमें उसका प्रतिष्ठा हो जाएगा आप सब उसको साथ देना है और सुरेश जैन को भी आशीर्वाद आपका बेटे के व परिवार और जो भारत माता के सेवा में तत्पर हैं विशेषकर मोदी जी को और राष्ट्राध्यक्ष द्रौपदी मुर्मू को आप सभी को मंगलमय आशीर्वाद ओम नमः ಅಂದ್ರೆ ಶಾರ್ಟ್ ಪೀರಿಯಡ್ದಾಗ ಗಿರೀಶ ಭಾಯಿ ಬಂದರು ಅವ್ರ ಸಹಪತ್ನಿ ಬಂದು ಈ ಭೂಮಿ ಮೇಲೆ ಇಲ್ಲಿ ಕಾಳು ಕೊಟ್ಟು ಆಚಾರ್ಯಗಳು ಆಶೀರ್ವಾದ ತೊಗೊಂಡ್ರು ಹಾಗಾಗಿ ಅವರು ಕೂಡ ಧನ್ಯ ಆಗಿದ್ದಾರೆ ಖುಷಿಯಾಗಿದ್ದರು ಮತ್ತು ಅವರ ಹೆಚ್ಚು ಮಾತಾಡೋದಿಲ್ಲ ಬಟ್ ಕೆಲಸ ಮಾಡಿ ತೋರಿಸ್ತಾರೋ ಮತ್ತು ಅವ್ರದ್ದು ಪೂರ್ಣ ಸಹಯೋಗ ಭದ್ರಗಿರಿ ಇರ್ತೈತಿ ಈ ಟೈಮ್ಗೆ ನೀವರೆಲ್ಲ ಭದ್ರಗಿರಿ ಅವ್ರು ಇಲ್ಲಿ ಬಂದು ನಮಗೆಲ್ಲ ಸನ್ಮಾನ ಮಾಡಿದಕ್ಕೋಸ್ಕರ ಆಚಾರ್ಯ ಶ್ರೀಗಳು ಇಷ್ಟೊಂದು ನಮ್ಮ ಸಲುವಾಗಿ ಕಷ್ಟ ತೊಗೊಂಡು ಈ ಭದ್ರಗಿರಿ ನಿರ್ಮಾಣ ಮಾಡ್ಕಿದಾರೆ ಎಲ್ಲರ ಸಲುವಾಗಿ ಹಾಗಾಗಿ ನಿಮ್ಮ ವತಿಯಿಂದ ಎಲ್ಲರಿಗೆ ನಮಸ್ತೆ ಆಚಾರ್ಯ ಶ್ರೀ ಈ ಕಾರ್ಯಕ್ರಮಕ್ಕೆ ನಮ್ಮ ಮೂಡಲ್ಗೆ ಅವ್ರು ಸೋನವಾಲ್ ಸರ್ ಬಂದಿದ್ದರು ಅವರೊಂದು ಕುಮಾರಸ್ವಾಮಿ ಅವ್ರದ್ದು ರೈಟ್ ಹ್ಯಾಂಡ್ ಅವರು ಅಂದ್ರೆ ಹಳೆ ಕಾರ್ಯಕರ್ತ ಅವರಿಬ್ಬರು ಮಂದಿ ಮಕ್ಕಳು ಫಾರಿನ್ದಾಗ ಕಲ್ತ ಈಗ ನಮ್ಮ ಗುಡೆ ಬಿಸ್ನೆಸ್ ಅಸೋಸಿಯೇಟ್ ಇದ್ದಾರು ನಾನು ಅವರು ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದೇವೆ ಮತ್ತು ಒಳ್ಳೆಯ ವ್ಯಕ್ತಿ ಹಾಗಾಗಿ ನಿಮ್ಮದು ಒಂದು ಆಶೀರ್ವಾದ ಅವ್ರಿಗೆ ಇರಲಿ ಅಂತೇಳಿ ನಮ್ಮ ಮುದ್ದ ಮೇಲೆ ಕರೆಸಿ ಮೂಡಲ್ಗೆ ಅವ್ರು ಇದ್ದಾರೆ ರೀ ಮತ್ತು ನಾವ್ರು ಬರ್ತಾವೆ ಮುಂದಿನ ವಾರದಾಗ ಎಲ್ಲರಿಗೂ ಜೈ ಜಿನೇಂದ್ರ ನನಗೆ ಸನ್ಮಾನ ಮಾಡಿದಂಥ ಸ್ವಾಮೀಜಿಯವ್ರಿಗೆ ನಾನು ನಮಸ್ಕರಿಸುತ್ತಾ ಇವತ್ತು ಒಂದು ಗೋಶಾಲೆ ಆಗಬೇಕಂತೇಳಿ ಭೋಜ್ ಪಾಟೀಲ್ ಸಾಹೇಬರು ಕರೆದುಕೊಂಡು ಬಂದಂಥ ರಮೇಶ್ ಅಲ್ರಿ ಗಿರೀಶ್ ಅವರು ಅವ್ರ ಪತ್ನಿಯವ್ರಿಗೆ ತುಂಬ ಧನ್ಯವಾದಗಳು ಅದೇ ರೀತಿ ಒಂದು ಸುಂದರ ಪ್ರದೇಶ ಐತಿ ಇದನ್ನು ಎಲ್ಲರೂ ಕೂಡ ಡೆವಲಪ್ ಮಾಡೋದು ಸ್ವಾಮೀಜಿ ಅವರೊಂದು ದೊಡ್ಡ ಆಸೆ ಇದು ನೆರವೇರಿಸ್ಬೇಕಂತೇಳಿ ನಾವು ಕೂಡ ಅವ್ರ ಜೊತೆ ಇರ್ತೀವಿ ಇದನ್ನೆಲ್ಲ ಗೋಶಾಲೆ ಆಗಲಿ ಅಥವಾ ಒಂದು ಮಂದಿರ ಪ್ರತಿಷ್ಠಾಪನೆ ಆಗಲಿ ಇದನ್ನ ಮಾಡೋಣ ಅಂಥೇಳಿ ನಾನು ಅವರಲ್ಲಿ